ಹಾಯ್, ಇವತ್ತು ನಾವು CKN ಶೀಪ್ ಫಾರ್ಮ್ಗೆ ಬಂದಿದ್ದೀವಿ. ಇದು ಇಂಟ್ರಡಕ್ಷನ್ ವಿಡಿಯೋ ಇರುತ್ತೆ. ನಾವಿದು ಕನ್ನಡದಲ್ಲಿ ಮತ್ತು ಹಿಂದಿಯಲ್ಲಿ ಮಾಡೋ ಪ್ರಯತ್ನ ಪಡ್ತೀವಿ. ನೋಡೋಣ ಹೆಂಗೆ ಬರುತ್ತೆ. ಸೊ ನಾವು ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಇಂಗ್ಲೀಷು ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ನಲ್ಲಿ ಡೀಟೇಲ್ಸ್ ಎಲ್ಲ ಕೊಡ್ತೀವಿ. ಆಲ್ಮೋಸ್ಟ್ ಇದು ಒಂದು 20 ಎಕರೆಸಲ್ಲಿ ಇರ್ಬೋದು. ಟೋಟಲ್ 20 ಎಕರೆಸ್ ಫಾರ್ಮ್, ಇದು ಫಾರ್ಮ್ ಲ್ಯಾಂಡು. ಅದರಲ್ಲಿ ಆಲ್ಮೋಸ್ಟ್ ಒಂದು ದೊಡ್ಡ ಫಾರ್ಮ್ ಮಾಡ್ಕೊಂಡಿದ್ದಾರೆ. ಹೈಜೀನು ವಿತ್ ಲಾಟ್ ಆಫ್ ಸೇಫ್ಟಿ ಅನ್ನೋದು. ಇದು ಫಾರ್ಮ್ ಎಂಟ್ರೆನ್ಸ್. ಇದು ಜೊತೆಲಿ ನನ್ನ ಫ್ರೆಂಡ್ ಇದ್ದಾರೆ, ಉಮ್ರಾಜ್ ಅಂತ. ಫಾರ್ಮ್ ಎಂಟ್ರೆನ್ಸು. ಫಾರ್ಮಲ್ಲಿ ನಿಮ್ಗೆ ಸುಮಾರು 18ರಿಂದ 20 ಜಾತಿ ಕುರಿಗಳು ಸಿಗ್ತಾವೆ ಇಲ್ಲಿ. ಇದು ತೋರಿಸಿ ಬನ್ನಿ ಕೆಳಗಡೆಯಿಂದ. ಹೌ ಮಚ್ ದೇ ಸ್ಪೆಂಡ್. ನಾ ಇಲ್ಲಿ ಇಕ್ಕಿಲ್ಲ, ಮಳೆ ಬಂದಿದೆ ಅಂತ, ತೇವ ಆಗಿದೆ ಅಂತ ಎಲ್ಲ ಮೇಲೆ ಇಕ್ಕಿದ್ದಾರೆ. ಇದೆಲ್ಲ ಫಿಲ್ ಆಗತ್ತೆ, ಇದೆಲ್ಲ ಫಿಲ್ ಆಗತ್ತೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಇದು ಫಾರ್ಮು. ಪ್ರತಿಯೊಂದು ಜಾತಿ ಸಪ್ರೇಟಾಗಿ ಇಡೋಕ್ಕೆ ಒಂದು ಒಳ್ಳೆ ಏನು ಹೇಳ್ತಾರೆ, ಕಂಪ್ಲೀಟ್ ಫಾರ್ಮ್ ಇದನ್ನು ಮಾಡೋರು. ಇದು ತುಂಬ ಚೆನ್ನಾಗಿ ಮಾಡೋರೆ, ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡಿದ್ದಾರೆ. ಇವರು ತುಂಬ ಸ್ಪೆಂಡ್ ಮಾಡಿದ್ದಾರೆ. ಹಂಗೆ ಕ್ವಾಲಿಟಿನೂ ಸಹ ಹಂಗೆ ಇಕ್ಕಿದ್ದಾರೆ. ಈಗ ಫಾರ್ಮ್ ಒಳಗೆ ಹೋಗೋಣ. ಎಂಟ್ರೆನ್ಸ್ ಇದು. ಫಾರ್ಮ್ ಒಳಗಡೆ ಹೋಗೋಣ ಬನ್ನಿ. ನೋಡಿ, ಇಲ್ಲಿ ಈ ಮೈದಾನದಲ್ಲಿ ನಾವು ಮಕ್ಕಳನ್ನೆಲ್ಲ ಹೆಂಗೆ ಬಿಡ್ತೀವಿ ಆಟ ಆಡೋಕ್ಕೆ, ಆ ಥರ ಕುರಿನೆಲ್ಲ ಇಲ್ಲಿ ಮೈದಾನದಲ್ಲಿ ಆಟ ಆಡೋಕ್ಕೆ ಬಿಡ್ತಾರಂತೆ ಡೈಲಿ. ಸೊ ಈಗ ಫಾರ್ಮ್ ಎಂಟ್ರ್ ಆಗ್ತಾ ಇದ್ದೀವಿ. ಫಾರ್ಮ್ ಎಂಟ್ರೆನ್ಸ್ ಇದು. ಫಾರ್ಮ್ ಎಂಟ್ರೆನ್ಸಲ್ಲಿ ಬೋರ್ಡ್ ಹಾಕೋರೆ. ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಇಲ್ಲೇ ಸಿಗುತ್ತೆ ನಿಮಗೆ. ಸೊ ಯಾರಾದರೂ ಕಾಲ್ ಮಾಡಬೇಕಾದ್ರೆ ಈ ಕಾಂಟ್ಯಾಕ್ಟ್ಸ್ ಎಲ್ಲ ಕಾಲ್ ಮಾಡ್ಬೋದು. ಎಂಟ್ರೆನ್ಸ್ ಇದು ಸಪ್ರೇಟ್ ಇಕ್ತೀವಿ ಅದಕ್ಕೆ. ನೋಡಿ ಫ್ರೆಂಡ್ಸ್, ಅವರು CCTV ಕ್ಯಾಮ್ರಾ, ಪೆಸ್ಟ್ ಕಂಟ್ರೋಲು, ಫ್ಯಾನ್, ಲೈಟ್ ಎಲ್ಲ ಏನು ಅದಕ್ಕೋಸ್ಕರ ಪೆಸ್ಟ್ ಕಂಟ್ರೋಲ್ ಸಂಘ ಹಾಕಿದ್ದಾರೆ. ಇದು ಆ್ಯಕ್ಚುಲ್ ಫಾರ್ಮಲ್ಲಿ ನೋಡಿ, ಸಪ್ರೇಟ್ ಒಂದೊಂದು ಬ್ರೀಡ್, ಒಂದೊಂದು ಇದರಲ್ಲಿ ಒಂದೊಂದು ನೋಡಿ. ಎಲ್ಲ ಇಂಪೋರ್ಟೆಡ್ ಬ್ರೀಡು ಎಲ್ಲ ನಾವು ಸಪ್ರೇಟ್ ಮಾಡ್ತೀವಿ. ಸಪ್ರೇಟ್ ಬ್ರೀಡ್ ಪಕ್ಕ ಮಾಡ್ತೀವಿ. ಇದೆಲ್ಲ ಆಸ್ಟ್ರೇಲಿಯನ್ ಬ್ರೀಡು. ಇದು ನಮ್ಮ ಬ್ಯಾಂಗ್ಳೂರಲ್ಲಿರೋ ಫಾರ್ಮು, ಬನ್ನರ್ಘಟ್ಟ ಮೇನ್ ರೋಡಲ್ಲಿ. ಬ್ರೀಡ್ ಡೀಟೇಲ್ಸ್ ಹೇಳೋರು ನೆಕ್ಸ್ಟ್ ಬರ್ತಾರೆ. ನೋಡಿ, ಬನ್ನೂರು ಇಲ್ಲ, ಬನ್ನೂರು ತೋರಿಸಿ. ಪ್ಯೂರ್ ಬನ್ನೂರು ಬ್ರೀಡ್ ನೋಡಿ, ಚೆನ್ನಾಗಿದ್ದಾವೆ. ಪ್ಯೂರ್ ಬನ್ನೂರು ಅಂತ ಹೇಳೋಕ್ಕಾಗಲ್ಲ. ಇದು ಅಮೀನ್ಗಢ ಫೀಮೇಲ್ಸ್ ಇರ್ಬೋದು, ಇಲ್ಲ ಮೇಲ್ಸು ಇದೆ, ಮಿಕ್ಸ್ ಇದೆ.
ಇದು ಒಂದು ಕಾಮ್ದು ಒಂದು ಮಾಡ್ಕೊಳ್ಳೋಣ ಅಂತ. ಏನು ಹೈಜೀನ್ ನೋಡಿ, ಪ್ರತಿ ಸ್ನಾನ ಮಾಡಿಸ್ತಾರೆ, ಹೇರ್ ಕಟ್ ಮಾಡಿಸ್ತಾರೆ ಇವರು. ಹೌದಾ? ಹಾಂ ಹಾಂ, ಶೋರ್. ಊಟ ಏನೇನು ಹಾಕ್ತಾರೆ ಅದನ್ನು ನೋಡ್ಕೊಳ್ತೀವಿ. ಕರೆಕ್ಟ್, ಅದನ್ನು ಡನ್. ಹಾಂ, ಅಲ್ಲಿ ಓಪನ್ ಮಾಡ್ತಿದ್ದಾರೆ. ಕೂಡದಲ್ಲಿ ಮಾಡಲ್ಲ, ಸೆಕೆಂಡ್ ವೀಡಿಯೋ ಅದೇ ಮಾಡ್ಕೊಳ್ತೀವಿ. ಮೇಲೆ ತುಂಬ ಚೆನ್ನಾಗಿದೆ ಅನ್ನೋದು, ಏನು ಬ್ಯೂಟಿಫುಲ್ ಇದೆ ನಾವು ಜೂಮ್ ಮಾಡಿ ಹಾಕಿದ್ರೆ. ಲಾಸ್ಟಲ್ಲಿ ಕೂತಿದ್ದಾವಲ್ಲ ಅದು ಒಳಗೆ ಹೋಗೋಣ ನೋಡಿರಿ, ಒಳಗೆ ಹೋಗ್ಬಿಟ್ಟು ನೋಡೋಣ. ಫಸ್ಟ್ ಒಂದು ಕವರ್ ಮಾಡ್ಕೊಳ್ಳೋಣ ಪೂರ್ತಿ ಫಾರ್ಮ್ ಹೆಂಗಿದೆ ಅಂತ. ಬೇರೆ ಜಾತಿ ಎಲ್ಲ ಮಿಕ್ಸು. ಈ ಬಗ್ಗೆ ಅವ್ರು ಡೀಟೇಲ್ಸ್ ಹೇಳ್ತಾರಂತೆ. ಮುಂಚೆ ಬ್ರೀಡಿಂಗ್ ಮಾಡ್ತಾ ಇದ್ರಂತೆ, ಈಗ ಬ್ರೀಡಿಂಗ್ ಎಲ್ಲ ಸ್ಟಾಪ್ ಮಾಡೋರ ಮೋಸ್ಟ್ಲಿ. ಇದು ತುಂಬ ಬ್ಯೂಟಿಫುಲ್ ಇದೆ ನೋಡಿ, ಇದು ಹೆಂಗೆ ಮಮ್ಮಿ ಹೆಂಗಿದೆ ಹಂಗೆ ಅದ್ರ ಮರಿ ಇದೆ, ಸೇಮ್ ಎಕ್ಸಾಕ್ಟ್ ಲೈಕ್ ಮಾಮ್. ಕಾರ್ಬನ್ ಕಾಪಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರ್ಬಾಗಿದೆ. ಬನ್ನಿ ಅದು ಕ್ಲೀನಿಂಗ್ ಮಾಡ್ತಾರೆ ನೋಡೋಣ, ಹಂಗೆ ಎತ್ಕೊಳ್ಳಿ. बीटल तुमसे ऐसा था कि साजिंग हाँ पूरा पहले ये वीडियो में पूरा बकरा पूरा फॉर्म में क्या क्या है. आइए मत ये क्लीन किए ना खाना डाल रहे हैं क्लीन. हाँ अभी नया डाल रहे हैं. हाँ ನೋಡಿ ಇದು ಕ್ಲೀನ್ ಮಾಡ್ತಾರೆ ಇದ್ರು. ಇದರಲ್ಲಿ ಏನಿರುತ್ತೆ ಅದು ಹಂಗೆ ಬಿಡಲ್ಲ ಅವರು. ಮರದಲ್ಲ ಲೈವ್ ಇನ್ಸಿಡೆಂಟ್ ಆಯ್ತು ನೋಡಿದ್ರ. ಅವ್ರು ಊಟ ಹಾಕೋಕೆ ಹೋಗೋವ್ರಿಗೆ ಹೊಡೆದು ಬಿಟ್ಟಿದೆ ಮರಿ, ಬ್ಲ್ಯಾಕ್ ಮರಿ. ಇದು ಅಮೀನ್ ಗಾಡಿ, ಇದು ಎಳಗ, ನಮ್ಮ ಫೇವ್ರೇಟ್, ಆಲ್ ಟೈಮ್ ಫೇವ್ರೇಟ್ ಎಳಗ ಅಮೀನ್ ಗಾಡಿ. ನೋಡಿ ಸುಮಾರು ಒಂದು 10 ಜನನ ಇಟ್ಟವ್ರೆ ಕ್ಲೀನಿಂಗು. ನೋಡಿ ಕ್ಲೀನಿಂಗ್ ಊಟ ಹಾಕಕ್ಕೆ ನೋಡಿ ಎಲ್ಲ ಕ್ಲೀನ್ ಮಾಡ್ತಾ ಇರೋದು, ಎಲ್ಲ ಕ್ಲೀನಿಂಗ್ ನೋಡಿ ಎಷ್ಟು ಹೈಜೀನ್ ಆಗೈತೆ ಅಂದ್ರೆ ತುಂಬ ಒಂಚೂರು ಗಲೀಜಿಲ್ಲ, ಎಲ್ಲ ಕ್ಲೀನ್ ಮಾಡಿಸ್ತಾರೆ. ಪ್ರತಿಯೊಂದೂ ಕ್ಲೀನಾಗಿ ಮಸ್ತಾಗಿ ಇಟ್ಟಾರ ಫಾರ್ಮ್ ಮಾತ್ರ. ಮರಿ ಇಲ್ಲಿಡಿರಿ. ನೋಡಿ ಯಾವುದೋ ಒಂದು ಜಾತಿ ಇದು, ಹಿಮಾಚಲ್ ಪ್ರದೇಶದಂತ ಇದು ಬರ್ಬರಿ ಅಂತ. ನೋಡಕ್ಕೆ ಒಂಥರ ಏನೋ ಜಿಂಕೆ ಥರ ಅವೆ. ಏನು ಸಕ್ಕತ್ತಾಗೈತೆ ನೋಡಿ ಇದು. ನೋಡಿದು ಬ್ಯೂಟಿಫುಲ್ ಆಗೈತೆ ಅಂದ್ರೆ ಇದು ಫೀಮೇಲ್ ಸೆಕ್ಷನ್. ಇಲ್ಲೆಲ್ಲ ನೋಡಿ ಫೀಮೇಲ್ ಸೆಕ್ಷನ್ ಇದು, ಇಲ್ಲೆಲ್ಲ ಮರಿ ಹಾಕಿರೋದು.
ಬ್ರೀಡಾಗಿರೋವು. ಬನ್ನೂರು ಇನ್ನೊಂದು ಜಾತಿ ಎಲ್ಲ ಮರಿ ಹಾಕಿರೋದ್ರನ್ನೆಲ್ಲ ಇಲ್ಲಿ ಇಟ್ಟವ್ರೆ. ಮರಿ ಹಾಕಿರೋದು ತುಂಬ ಬ್ಯೂಟಿಫುಲ್ ಆಗಿದೆ. ರೆಡಿ ಹೋಗೋದಕ್ಕೆ ಬಗ್ನೆ ನೋಡಿ. ಮರಿಗಳು ನೋಡಿ ಚೆನ್ನಾಗಿ ಮರಿಗಳು. ಇದು ಬ್ರೀಡಿಂಗ್ ಸೆಕ್ಷನ್. ಇದು ಫೀಮೇಲ್ಸ್ ಇರೋದು ಬರೀ ಇದರಲ್ಲಿ. ಪ್ರೆಗ್ನೆಂಟ್ ಇರೋ ಫೀಮೇಲ್ಸ್ನೆಲ್ಲ ತೊಗೊಂಡ್ಬಂದು ಈ ಲಾಸ್ಟಿಗೆ ಇಡ್ತಾರೆ ನೋಡಿ. ಇಲ್ಲಿ ಲಾಸ್ಟಿಂದ ತೋರಿಸ್ತೀವಿ. ಎಂಟೈರ್ ಫಾರ್ಮ್ ಈ ಥರ ಐತೆ ಇವ್ರದ್ದು. ಎಂಟೈರ್ ಫಾರ್ಮ್ ಈ ಥರ ಐತೆ. ನೋಡಿ ಕೋಟಾ, ಮಿಕ್ಸ್ ಕೋಟಾ ಬೋಯರು. ಇದು ನೋಡಿ, ಈ ಥರ ಮರಿ ನಿಮಗೆ ಬೆಂಗಳೂರಲ್ಲಿ ಪೂರ್ತಿ ಎಲ್ಲೂ ಸಿಗಲ್ಲ. ಬೋಯರ್, ಪ್ಯೂರ್ ಬೋಯರ್ ಬ್ಲಡ್ ಲೈನ್ ಇದು. ಪ್ಯೂರ್ ಬ್ಲಡ್ ಲೈನ್ ಆಫ್ರಿಕನ್ ಬೋಯರ್. ಆ್ಯಕ್ಚುಲಿ ಇದು 200+ kg ಬರುತ್ತೆ ಬೋಯರ್. ಎಸ್, ಇದು ಬೋಯರೇನಾ ಇದು ನಿಂತಿರೋದು? ಇಲ್ಲ, ಅದು ಬೋಯರ್ ಇಲ್ಲ. ಬೋಯರ್ ಈ ಥರ ಇರುತ್ತೆ. ಬೋಯರ್ ಆಲ್ವೇಸ್ ಶಾರ್ಟ್ ಇರುತ್ತೆ. ಒಳಗೆ ಹೋಗೋಕ್ಕೆ ಭಯ ಆಗ್ತಿತ್ತು. ನನಗೇನೆ ಭಯ ಆಗ್ತಿದೆ ಅದು ಬೋಯರ್ ಹತ್ರ ಕ್ಲೀನಾಗಿ ಹಿಡಿಯೋಣ ಅಂದ್ರೆ. ಆಮೇಲೆ ಅದು ಸಪ್ರೇಟ್ ಮಾಡೋಣ ಬಿಡಿ. ನೋಡಿ, ತುಂಬ ನೋಡಿ, ಅದು ರೇರು. ಬ್ಲ್ಯಾಕ್ ಕಲರ್ ತುಂಬ ಇದೆ ನೋಡಿ. ಉಮೇಶ್ ಮಾರದಲ್ಲಿ ಅದು ಅವ್ರು ಕ್ಲೀನ್ ಮಾಡೋಕೆ ಹೋಗೋರಿಗೆ ಹೊಡೆದು ಬಿಟ್ಟಿದೆ ಆ ಮರಿ, ಬ್ಲ್ಯಾಕ್ ಮರಿ. ಫುಲ್ಲಿ ಹೈಜೀನ್. ಇದು ಬ್ರೀಡ್ ಡೀಟೇಲ್ಸ್ನೆಲ್ಲ ನಾವು ನೆಕ್ಸ್ಟು ಪ್ರತಿಯೊಂದು ಬ್ರೀಡ್ ಜೊತೆ ಯಾವ ಬ್ರೀಡು ಎಷ್ಟು ತೂಕ ಬರ್ಬೋದು, ಅದಕ್ಕೇನು ಹಾಕ್ತಾರೆ ಇವರು, ಏನು ತಿನ್ನಿಸ್ತಾರೆ, ಎಲ್ಲ ಡೀಟೇಲ್ಸ್ನ ನಾವು ಒಂದೊಂದಾಗಿ ನಿಮಗೆ ತಿಳಿಸ್ಕೊಡ್ತೀವಿ. ಡೀಟೇಲ್ಡಾಗಿ ಹೇಳ್ತೀವಿ ಏನೇನು, ಯಾವ ಬ್ರೀಡು, ಇದ್ಯಾವ ಬ್ರೀಡು, ಅದ್ಯಾವ ಬ್ರೀಡು, ಯಾವ್ಯಾವ ತೋರಿಸಿದ್ದೀವಿ ನಿಮಗೆ, ಆ ಕಂಪ್ಲೀಟ್ನ ನಾವು ಹೇಳ್ಕೊಡ್ತೀವಿ ನೀವು ಒಂದೊಂದಾಗಿ ಇಟ್ಕೊಂಡು. ಇದು ಕಾಶ್ಮೀರ್ ಬ್ರೀಡ್ ಅಂತ ನೋಡಿ. ಕಾಶ್ಮೀರ್ ಬ್ರೀಡ್ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಇವು. ಅಂದರೆ ಏನು ಹೆಸರು ಇರೋದು? ಬ್ಯಾಂಟಮ್ ಹೇಳ್ತಾರೆ ಇದಕ್ಕೆ, ಕಾಶ್ಮೀರಿ ಬ್ರೀಡ್ ಅಂತ. ಅಲ್ಲಿ ನೋಡಿ, ಅಲ್ಲಿ ಲಾಸ್ಟಿಗೆ ಎಷ್ಟು ಬ್ಯೂಟಿಫುಲ್ ಆಗೈತೆ ನೋಡಿ. ಅದು ಲಾಸ್ಟಲ್ಲಿ ನಿಂತಿರೋದು ಬ್ಯಾಂಟಮ್ಗೆ ಎಷ್ಟು ಬ್ಯೂಟಿಫುಲ್ ಆಗೈತೆ ಅಂದರೆ ಅದು ನೋಡಿ, ಸಕ್ಕದಾಗೈತೆ. ಬರೀ ಮಾತ್ರ ಇದು ಆಫ್ರಿಕನ್ ಬ್ರೀಡ್ ಅಂತ ನೋಡಿ. ಆಸ್ಟ್ರೇಲಿಯನ್ ಬ್ರೀಡ್ ಅದು. ಜಾಕಪ್ ಬ್ರೀಡ್ ಹೆಸರು ಜಾಕಪ್. ಅದು ಮರಿ. ಓಕೆ, ಅದು ತೋರಿಸಿ. ಇದು ಜಾಕಪ್ ಅಂತ. ಇದು ನೋಡಿ, ಇದು ಜಾಕಪ್. ಇದು 1, 2, 3, 4, ಇಲ್ಲೊಂದು 5. ಇನ್ಸೆಪ್ಟ್ 4 ಕೊಂಬಿದೆ. 5 ಕೊಂಬು. ಅದು ನೋಡಿ, ಮರೀನೋ. ಇದು ಆಸ್ಟ್ರೇಲಿಯನ್ ಬ್ರೀಡ್ ಅಂತ ನೋಡಿ, ಮರೀನೋ.